ಹರೇ ಶ್ರೀನಿವಾಸ. ಈ ದಿವಸ ನಾನು ಮಾಡಿದ ಕೆಲವೊಂದು ಎಳೆ ಬತ್ತಿ ಮಾಡುವುದನ್ನು ತೋರಿಸುತ್ತಾ ಇದ್ದೇನೆ. ಮೊದಲು ಹತ್ತಿಯನ್ನು ಹಸಿರು ತೆಗೆದು ಕಾಳು ತೆಗೆದು ಹಿಂಜಿ ಇಟ್ಟುಕೊಳ್ಳಬೇಕು. ಎಲ್ಲ ಕೆಲಸಗಳನ್ನು ನಾವೇ ಮಾಡಿದಷ್ಟು ಶ್ರೇಷ್ಠ ಫಲ ಉಂಟು. ಬೇರೆಯವರಿಂದ ಸಹಾಯ ಪಡೆದರೆ ನಮಗೆ ಬಂದ ಫಲದಲ್ಲಿ 6 ಆಣೆ ಭಾಗ ಬೇರೆಯವರಿಗೆ ಹೋಗುವುದೆಂದು ಹೇಳಲ್ಪಟ್ಟಿದೆ. ಆದ್ದರಿಂದ ಶಕ್ಯವಾದಷ್ಟು ನಾವೇ ಮಾಡುವುದು ಉತ್ತಮ. ಇನ್ನು ಸೋಮವಾರ ಹಾಗೂ ಅಮಾವಾಸ್ಯೆಯ ದಿನ ಹತ್ತಿಯ ಯಾವುದೇ ಕೆಲಸವನ್ನು ಮಾಡಬಾರದು. ಹುಣ್ಣಿಮೆ ಹಾಗೂ ಮಂಗಳವಾರದಂದು ಕಸರು ತೆಗೆಯಲು ಹಾಗೂ ಬತ್ತಿ ಮಾಡಲು ಬರುತ್ತದೆ, ಕಾಳು ತೆಗೆಯಲು ಬರುವುದಿಲ್ಲ. ಉಳಿದ ಎಲ್ಲ ದಿನಗಳಲ್ಲಿ ಬರುತ್ತದೆ. ಸೂರ್ಯಾಸ್ತದ ನಂತರ ಬತ್ತಿ ಮಾಡಲು, ಕಾಲು ತೆಗೆಯಲು ಬರುವುದಿಲ್ಲ, ಕಸರು ತೆಗೆಯಲು ಬರುತ್ತದೆ. ಇನ್ನು ನಿತ್ಯಕ್ಕೆ ಬೇಕಾಗುವ ಗೆಜ್ಜೆ ವಸ್ತ್ರವನ್ನು ರಾತ್ರಿಯೂ ಮಾಡಬಹುದೆಂದು ಹೇಳುತ್ತಾರೆ. ಆದರೆ ಲಕ್ಷ ಗೆಜ್ಜೆ ವಸ್ತ್ರ, ಬತ್ತಿ ಯಾವುದೇ ಕೆಲಸವನ್ನು ಸೂರ್ಯಾಸ್ತದ ಮೊದಲು ಮಾಡಬೇಕು. ಇವು ನಾನು ಮಾಡಿದ ಹಾಗೆ ಹೇಳಿದ್ದೇನೆ. ಅವರವರ ಮನೆ ಪದ್ಧತಿ ಹೇಗಿದೆಯೋ ಹಾಗೆ ಮಾಡಬಹುದು. ಈ ದಿವಸ ನಾನು ನಕ್ಷತ್ರ ಬತ್ತಿ ಅಥವಾ ಬಾಲಕುಸುರು ಬತ್ತಿ ಅಥವಾ ಕೃತಿಕಾ ನಕ್ಷತ್ರ ಬತ್ತಿ ಎಲ್ಲ ಅಂತಾರೆ, ಅದನ್ನು ಮಾಡೋದು ತೋರಿಸ್ತಾ ಇದ್ದೇನೆ. ಹೀಗೆ ಸ್ವಚ್ಛವಾಗಿ ಹತ್ತಿಯನ್ನು ಬಿಡಿಸಿಟ್ಟುಕೊಂಡು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಕುಸುರುಗಳನ್ನು ಮಾಡಿಕೊಳ್ಳಬೇಕು. ಹೀಗೆ ಕುಸುರುಗಳನ್ನು ಮಾಡಬೇಕು. ಪ್ರತಿಯೊಂದು ಬತ್ತಿಗೆ 5 ಕುಸುರಿನಂತೆ ಮಾಡಬೇಕು. ಸ್ವಲ್ಪ ಚಾಕ್ಲೇಟ್ ಸಹಾಯದಿಂದ ಬತ್ತಿ ತಿರುಗಿಸಿಕೊಂಡು ಹತ್ತಿಯನ್ನು ಸ್ವಚ್ಛವಾಗಿ ಕಸರು ಬೀಜ ಎಲ್ಲ ತೆಗೆದು ಸ್ವಚ್ಛ ಮಾಡಿಟ್ಟುಕೊಳ್ಬೇಕು. ಶಕ್ಯವಾದಷ್ಟು ಮನೆಯಲ್ಲಿಯೇ ಕಸರು ಕಾಳು ತೆಗೆದ್ರೆ ಹೆಚ್ಚು ಫಲ ಉಂಟು. ಒಂದೊಂದು ಬತ್ತಿಗೆ 5 ಕುಸುರಿನಂತೆ ಹೀಗೆ ಮಾಡಬೇಕು. ಈ ಬತ್ತಿ ಕಾರ್ತಿಕ್ ಸ್ನಾನ ಆದ ನಂತರ ತುಳಸಿಗೆ ಹಚ್ಚಬೇಕು. ಪ್ರತಿದಿನ 33 ಬತ್ತಿ ಮಾಡಿ ತಟ್ಟೆಯಲ್ಲಿಟ್ಟು ತುಪ್ಪದಲ್ಲಿ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ತೋಯಿಸಿ ಹಚ್ಚಬೇಕು. 3 ವರ್ಷ ಇದೇ ಬತ್ತಿಯನ್ನು ಹಚ್ಚಬೇಕು. ಅಕಸ್ಮಾತ್ ಶಕ್ಯವಾಗದಿದ್ದರೆ 1 ವರ್ಷವಾದರೂ ಈ ಬತ್ತಿ ಹಚ್ಚಿ 33 ಹೂಬತ್ತಿಗಳನ್ನು ಹಚ್ಚಬಹುದು. ಬತ್ತಿ ಮಾಡುವಾಗ ದೇವರ ನಾಮಸ್ಮರಣೆಯನ್ನು ಮಾಡುತ್ತಾ ಬತ್ತಿಯನ್ನು ಮಾಡಬೇಕು. ಈಗ ಒಂದೊಂದು ಬತ್ತಿಗೆ 5 ಕುಸುರಿನಂತೆ 1 2 3 4 5 ಹೀಗೆ ಮಾಡಿ ಇವನ್ನು ಹೂಬತ್ತಿಯ ತರಹ ಹಾಲು ಹಚ್ಚಿ ಮಾಡಿಕೊಳ್ಳಬೇಕು. ನಾನು ಹಾಗೆ ಮಾಡ್ತಾ ಇದ್ದೇನೆ ಈಗ ತೋರಿಸ್ಲಿಕ್ಕೆ. ಒಂದು 2 3 4 5 ಕಾರ್ತಿಕ ಮಾಸದಲ್ಲಿ ದೀಪೋತ್ಸವಕ್ಕೆ ಹೆಚ್ಚಿನ ಮಹತ್ವ ಇದ್ದು ಶಕ್ಯವಾದಷ್ಟು ಮಾಡಿ ನಮ್ಮ ದೇಹವನ್ನು ಸಾಫಲ್ಯಗೊಳಿಸಿಕೊಳ್ಳಬೇಕು. ಹೀಗೆ ಮೂವತ್ತ್ಮೂರು ಬತ್ತಿಗಳನ್ನು ಮಾಡಿ ತಟ್ಟೆಯಲ್ಲಿಟ್ಟು ತೋಯಿಸಿ ಹಚ್ಚಬೇಕು. ಕೊನೆಗೆ ತುಳಸಿ ಹಾಡನ್ನು
ಹೇಳುತ್ತೇನೆ. ಈಗ ತುಳಸಿ ಆರತಿ ಹಾಡು. ಮಂಗಳ ಶ್ರೀ ತುಳಸಿ ದೇವಿಗೆ ಜಯ, ಮಂಗಳ ವೃಂದಾವನ ದೇವಿಗೆ, ಮಂಗಳ ಶ್ರೀ ತುಳಸಿ ದೇವಿಗೆ ಜಯ, ಮಂಗಳ ವೃಂದಾವನ ದೇವಿಗೆ. ನೋಡಿದ ಮಾತ್ರಕ್ಕೆ ದೋಷ ಸಂಹಾರಿಗೆ, ಬೇಡಿದ ವರಗಳ ಕೊಡುವಳಿಗೆ, ಮಾಡಿ ವಂದನೆಯನು ಮನುಜರ ಪಾಪದ ಕೂಡ ನೀಡಾಡುವ ಗುಣವಂತೆಗೆ, ಮಂಗಳ ಶ್ರೀ ತುಳಸಿ ದೇವಿಗೆ ಜಯ, ಮಂಗಳ ವೃಂದಾವನ ದೇವಿಗೆ, ಮಂಗಳ ಶ್ರೀ ತುಳಸಿ ದೇವಿಗೆ. ಮುಟ್ಟಿದ ಮಾತ್ರಕ್ಕೆ ಉತ್ತರ ಮಾಡುವ, ಮುದದಿಂದ ಧರಿಸುವ ಮುನಿವಂದ್ಯಗೆ, ಕೊಟ್ಟರೆ ನೀರನ್ನು ಬೇರಿಗೆ ಕಾಲನ ಮುಟ್ಟಲಿಸದ ಹಾಕೆ ಮಾಳ್ಪಳಿಗೆ, ಮಂಗಳ ಶ್ರೀ ತುಳಸಿ ದೇವಿಗೆ ಜಯ, ಮಂಗಳ ವೃಂದಾವನ ದೇವಿಗೆ, ಮಂಗಳ ಶ್ರೀ ತುಳಸಿ ದೇವಿಗೆ. ಬಿತ್ತಿ ಬೆಳೆಸಿ ತನ್ನ ಹೆಚ್ಚಿಸಿದವಳಿಗೆ, ಚಿತ್ತವಲ್ಲಭ ಕೃಷ್ಣನ ಹರುಷದಲ್ಲಿ ಅತ್ಯಂತವಾಗಿ ತೋರಿ ಭವದ ಬೇಗೆ, ಕಿತ್ತು ಬೀಸಾಡುವ ಕೋಮಲೆಗೆ, ಮಂಗಳ ಶ್ರೀ ತುಳಸಿ ದೇವಿಗೆ ಜಯ, ಮಂಗಳ ವೃಂದಾವನ ದೇವಿಗೆ, ಮಂಗಳ ಶ್ರೀ ತುಳಸಿ ದೇವಿಗೆ. ಕೃಷ್ಣಾರ್ಪಣಮಸ್ತು.